ಜಗತ್ತಿನ ಸರಿಸುಮಾರು ಎಲ್ಲಾ ಪ್ರದೇಶಗಳಲ್ಲಿ ಕಂಡು ಬರುವಂತಹ ಈ ಹುಳ ರೈನ್ಬಕ್ ಆದರೆ ನಮ್ಮ ಆಡು ಭಾಷೆಯಲ್ಲಿ ಇದು ದೇವರ ಹುಳ ಎಂದೇ ಖ್ಯಾತಿ ಪಡೆದಿದೆ ಜೀವ ಜಗತ್ತಿನಲ್ಲಿ ಈ ಪುಟ್ಟ ಜೀವಿಯದು ಅಗ್ರಸ್ಥಾನ ಇದರ ಉಜ್ವಲ ಮತ್ತು ಕಾಡ ಕೆಂಪು ಬಣ್ಣ ಮೆತ್ತನೆಯ ವೆಲ್ವೆಟ್ ಬಟ್ಟೆಯಂತಹ ದೇಹ ಸಿರಿ ಚುರುಕಾಗಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದಲ್ಲಿಗೆ ಓಡಾಡುವಂತಹ ಪರಿ ಸ್ಪರ್ಶಿಸಿದೊಡನೆ ಚುರುಕಾಗಿ ದೇಹದೊಳಗೆ ಮಡಚಿಕೊಂಡು ಬಿಡುವ ಪುಟ್ಟ ಕಾಲುಗಳು ಎಲ್ಲವೂ ಕೂಡ ತುಂಬಾ ಆಕರ್ಷಣೀಯ ದೇವರ ಹುಳ ಎಂದು ಕರೆಯಲ್ಪಡುವ ಇದರ ವೈಜ್ಞಾನಿಕ ಹೆಸರು ಟ್ರೂಂಬಿಡಿಯಂ ಹೊಲೆ some ಅದೇ ರೀತಿ ಮಳೆಗಾಲ ಪ್ರಾರಂಭವಾಗ್ತಾ ಇದ್ದಂತೆ ಮನೆಯ ಅಂಗಳದಲ್ಲಿ ಮಲೆನಾಡಿನ ಬಯಲುಗಳಲ್ಲಿ ಕಾಣ ಸಿಗ್ತಾ ಇದ್ದಂತಹ ಈ ಪುಟ್ಟ ಜೀವಿ ಇತ್ತೀಚಿನ ದಿನಗಳಲ್ಲಿ ನಶಿಸಿ ಹೋಗಿದೆ ಉಣುಗಿನ ಜಾತಿಗೆ ಸೇರಿದ ಅತಿ ದೊಡ್ಡದಾದ ಈ ವೆಲ್ವೆಟ್ ಉಣುಗು ಬಾಲ್ಯಾವಸ್ಥೆಯಲ್ಲಿ ಮಾತ್ರ ಪರಾವಲಂಬಿಯಾಗಿದೆ ಬೆಳೆದ ಮೇಲೆ ಗೆದ್ದಲು ಮತ್ತಿತರ ಚಿಕ್ಕ ಪುಟ್ಟ ಕೀಟಗಳನ್ನ ಬೇಟೆಯಾಡಿ ತಿನ್ನುವ ಸಮರ್ಥ ಬೇಟೆಗಾರ ಕೂಡ ಹೌದು ಇದರ ವಿಶೇಷವೆಂದ್ರೆ ಉಜ್ವಲವಾದ ಕೆಂಪು ಬಣ್ಣ ಇದನ್ನ ಹಿಡಿದು ತಿನ್ನಲು ಬರುವ ವೈರಿಗೆ ಕೆಟ್ಟ ರುಚಿ ಎಂಬ ಎಚ್ಚರಿಕೆ ನೀಡುತ್ತದೆ ಇನ್ನೂ ಬೇರೆ ಜೀವಿ ಸೃಷ್ಟಿಸಿದಾಗ ರಕ್ಷಣೆಗಾಗಿ ಇದು ತನ್ನ ಎಂಟು ಕಾಲ್ಗಳನ್ನ ಮಡಚಿಕೊಂಡು ಮುದ್ದಿಯಂತೆ ಸ್ತಬ್ಧವಾಗುತ್ತದೆ ಅಪಾಯವಿಲ್ಲವೆಂದು ಅನಿಸಿದ್ರೆ ಚಲಿಸುತ್ತದೆ ಜೊತೆಗೆ ಇದು ಹೆಚ್ಚಿನ ಸಮಯ ಮಣ್ಣಿನಲ್ಲೇ ಇರುವುದರಿಂದ ಫಂಗಸ್ ಬ್ಯಾಕ್ಟೀರಿಯಾಗಳಿಂದ ಸೋಂಕಿಗೊಳಗಾಗದಂತೆ ತಡೆಯುವಂತಹ ಕಿಣ್ವಗಳನ್ನು ಕೂಡ ಹೊಂದಿದೆ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಕಾಸರಗೋಡಿನ ಪ್ರದೇಶದಲ್ಲಿ ಕರಾವಳಿ ಭಾಗದಲ್ಲಿ ಈ ಹುಳುವನ್ನ ನಾನು ಬಾಲ್ಯದಲ್ಲಿ ಕಂಡಿದ್ದೇನೆ ಶಾಲೆಗೆ ಹೋಗುವ ಸಂದರ್ಭದಲ್ಲಿ ಈ ಪುಟ್ಟ ಪುಟ್ಟ ಹುಳುಗಳನ್ನು ನಾವೆಲ್ಲ ದೇವರು ಎಲೆ ಅಡಿಕೆ ತಿಂದು ತುಪ್ಪಿದ್ದು ಎಂಜಲು ದೇವರ ಎಂಜಲು ಎಂದು ಕರೆಯುತ್ತಿದ್ದೆ ಕರೆಯುತ್ತಿದ್ದೆವು ಅಂತಹ ಆ ಹುಳವನ್ನ ಸುಮಾರು ಇಪ್ಪತ್ತೈದು ವರ್ಷಗಳ ನಂತರ ಇಂದು ಕುಮಟದ ಆಸುಪಾಸಿನಲ್ಲಿ ಕತಗಾಲ ಎನ್ನುವಂತಹ ಈ ಹಳ್ಳಿಯಲ್ಲಿ ನಾನು ಕಾಣುತ್ತಿದ್ದೇನೆ ಬಹಳ ಸಾಧು ಸ್ವಭಾವದ ಈ ಹುಳ ಮುಟ್ಟಿದೊಡನೆ ಮುದುಡುತ್ತದೆ ಸುಮಾರು ಜೇಡರ ಹುಳುವಿನಂತೆ ಕಾಣುವಂತಹ ಈ ಹುಳದ ಮೈ ನೋಡಲು ವೆಲ್ವೆಟ್ಟಿನ ವೆಲ್ವೆಟ್ಟಿನಂತೆಯೇ ಕಾಣುವಂತಹ ಇದು ಬಹಳ ಸುಂದರವಾದುದು ಪುಟ್ಟ ಪುಟ್ಟ ತನ್ನ ತೂತಿನಂತಹ ಭೂಮಿಯ ಈ ಗೂಡಿನಲ್ಲಿ ಅದರ ಮನೆ ಭೂಮಿಯಿಂದ ಮಳೆ ಬಿದ್ದೊಡನೆ ಎದ್ದು ಬರುವಂತಹ ಈ ಹುಳಗಳು ಸಾಮಾನ್ಯವಾಗಿ ಬೆಳಗಿನ ಜಾವ ಕಾಣುತ್ತದೆಯೇ ಹೊರತು ಬಿಸಿಲಾದ ಕೂಡಲೇ ಅವು ಭೂಮಿಯ ತಳಭಾಗಕ್ಕೆ ಹೋಗುತ್ತದೆ